ಆತ್ಮೀಯ ಸಹೋದರ ಸಹೋದರಿಗಳೇ, ನಾವು ಇವತ್ತು ಯಾವುದನ್ನು ಬಯಸುತ್ತೇವೆ ಇದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ನಿಮಗೆ ಉಸ್ತಾದವರು ಮಾಹಿತಿ ಕೊಡುವುದರ ಜೊತೆಗೆ ನಾವು ಈ ಸಮುದಾಯದ ಈ ಮಂಜನಾಡಿ ವಲಯ ಸಮಿತಿಯವರು ಆಶಿಸುವಂತಹ ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಇಷ್ಟು ಮಂದಿ ಹಜ್ಜಿಗೆ ಹೋಗುವ ಯಾತ್ರಾರ್ಥಿಗಳ ದುವಾವನ್ನು ನಾವು ಯಾಚಿಸ್ತಾ ಇದ್ದೇವೆ. ನೀವು ದುವಾಕ್ಕೆ ಉತ್ತರ ಕೊಡುವಂತಹ ಜಾಗಕ್ಕೆ ಹೋಗುವಂತಹ ವ್ಯಕ್ತಿಗಳಾಗಿರ್ತೀರಿ. ಅವಕಾಶ ಕೊಟ್ಟಂತಹ ಅಲ್ಲಾಹಿಗೆ ಅವಕಾಶವನ್ನು ಹೊಂದಿಕೊಂಡಂತಹ ನೀವುಗಳು, ನಮಗೆ ಸಾಧ್ಯ ಇಲ್ಲದಿದ್ದರೂ ನಮಗೆ ಇನ್ನೊಂದು ಸಲ ಹಜ್ಜಿಗೆ ಹೋಗ್ಲಿಕ್ಕೆ ಅಲ್ಲಿ ಬೇಡ್ಲಿಕ್ಕೂ, ಜೊತೆಗೆ ನಾವು ಮಾಡುತ್ತಂತ ಕಾರ್ಯಕ್ರಮ ಇವತ್ತು ನಿರಂತರವಾಗಿ ನಡೆಯಲಿಕ್ಕೋಸ್ಕರವೂ ನೀವು ದುವಾ ಮಾಡಬೇಕೆಂಬ ಮೊದಲನೇದಾಗಿ ಹೇಳುತ್ತಾ, ಅತಿಥಿ ವರಿಯರಿಗೆ ನಾವು ಯಾರು ಏನು ಎಂಬುದು ಗೊತ್ತಿಲ್ಲದೆ ಇರುವುದರಿಂದ ಅವರಿಗೆ ಪರಿಚಯಿಸಲಿಕ್ಕೋಸ್ಕರ ನಾನು ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ದೇನೆ. ಸುಮಾರು 7 ವರ್ಷಗಳ ಹಿಂದೆ ನಾವು ಕರ್ನಾಟಕ ಮುಸ್ಲಿಂ ಜಮಾತ್ ಕೌನ್ಸಿಲ್ ಎಂಬ ಒಂದು ಹೆಸರನ್ನು ಇಟ್ಟುಕೊಂಡು ಗೌರವಾನ್ವಿತ ಉಸ್ತಾದ್ರವರ ನಾಯಕತ್ವದಲ್ಲಿ ನಾವು ಇದನ್ನು ಸ್ಥಾಪನೆ ಮಾಡಿ ಅವತ್ತಿನಿಂದ ಇವತ್ತರೊಳಗೆ ನಮಗೆಲ್ಲ ಬೆನ್ನು ತಟ್ಟುತ್ತಾ ಪ್ರತಿ ವರ್ಷಂಪ್ರತಿ ಹೋಗುತ್ತಿರುವಂತಹ ಹಜ್ಜಾಜಿಗಳನ್ನು ಕರೆಸಿ ಅವರಿಗೆ ಇದ್ದ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಮಾಡುತ್ತಾ ನಾವು ಈ ದುವಾವನ್ನು ಬೇಡುತ್ತಾ ಇದ್ದೇವೆ. ಒಂದನೇದಾಗಿ, ಜೊತೆಗೆ ಸಮಾಜದ ಮತ್ತು ಸಮುದಾಯದ ಏನೇನು ಕಳಕಳಿ ಇದೆ, ಏನೇನು ಕೊಂದು ಕೊರತೆಗಳಿದೆ, ಇದನ್ನೆಲ್ಲ ನೋಡಿಕೊಂಡು ಬಹಳಷ್ಟು ಜಾಗಗಳಲ್ಲಿ ಈಗಾಗಲೇ ಉಸ್ತಾದ್ರವರ ನೇತೃತ್ವದಲ್ಲಿ ನಾವು ಸಾಧಾರಣ 28-30 ಜಮಾತಿಗಳಲ್ಲಿ ಮುಸ್ಲಿಂ ಸಮುದಾಯದ ಸರ್ವೆಯನ್ನು ಮಾಡ್ತಾ ಇದ್ದೇವೆ, ಮುಸ್ಲಿಂ ಸಮುದಾಯದ ಜನಗಣತಿಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಏನೇನು ಕುಂದು ಕೊರತೆಗಳಿದೆ, ಯಾರಿದ್ದಾರೆ ಮಕ್ಕಳು ಬಡವರು, ಯಾರಿದ್ದಾರೆ ದೀನದಲಿತರು, ಯಾರಿದ್ದಾರೆ ನಿರ್ಗತಿಕರು, ಯಾರಿದ್ದಾರೆ ಅಥವಾ ಅನಾಥ ಮಕ್ಕಳು ಯಾರಿದ್ದಾರೆ, ಇದನ್ನೆಲ್ಲ ಗುರುತಿಸಿಕೊಂಡು ಸರ್ವೆ ಮಾಡಲಿಕ್ಕೆ ಹೊರಟಿದೆ ನಮ್ಮ ಒಂದು ಟೀಮು. ಇದಕ್ಕೆಲ್ಲ ಮಿಗಿಲಾಗಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಬೆನ್ನು ತೊಟ್ಟುತ್ತಿರುವಂತಹ ಉಸ್ತಾದ್ರವರ ಬಹಳ ಮಹತ್ ಕಾರ್ಯ. ಅವರು ಏನೇ ಕಷ್ಟ ಕಾರ್ಯಗಳಿದ್ದರೂ ಇಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಖಂಡಿತ ಎಲ್ಲದಕ್ಕೂ ಬಂದು ನಮಗೆ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಅತಿಥಿವರಿಯರೇ, ಮಂತ್ರಿಗಳೇ, ವಕಫಿನ ಅಧ್ಯಕ್ಷರೇ ಹಾಗೂ ಉದ್ಯಮಿಯಾದ ಉನ್ಯೆ ಹಾಜಿಯವರೇ, ನಾನು ಹೇಳುದು ಏನಂತ ಹೇಳಿದ್ರೆ ಸಮುದಾಯ ಬಹಳ ಬಹಳ ಕಷ್ಟ ಸ್ಥಿತಿಯಲ್ಲಿ ಹೋಗುತ್ತಾ ಇದೆ. ಇದನ್ನು ಅರಿತುಕೊಂಡಂತಹ ನಾವುಗಳು ಏನು ಮಾಡಬೇಕು ಈ ಸಮುದಾಯಕ್ಕೆ, ನಮ್ಮಿಂದ ಏನು ಮಾಡಬೇಕು. ಉಸ್ತಾದರವರು ಬಹಳ ಕಡೆಗಳಲ್ಲಿ ಖಾಸಿ ಆಗಿರ್ಬೋದು, ಅದು ವಿಚಾರ ಅಲ್ಲ. ಅವರ ಊರಾಗಿರುವಂತಹ ಮಂಟಪದ ಈ ಪರಿಸರ ಅವರ ಊರಾದಂತಹ ಊರಿಗೆ ನಾನೇನು ಮಾಡಬೇಕೆಂಬ ಆ ಭಾವನೆಯೊಂದಿಗೆ ನಮಗೆ ಬೆನ್ನು ತಟ್ಟಿಕೊಂಡು ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಹೋಗಿ ಸಮುದಾಯಕ್ಕೆ ಅವರಾಗಿ ಇಳಿದುಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಇಂತಹ ಒಂದು ಸಮಸ್ಯೆಯನ್ನು ಹುಟ್ಟು ಹಾಕಿಕೊಂಡು ನಮ್ಮೆಲ್ಲರ ಬೆನ್ನು ತಟ್ಟಿಕೊಂಡು ನಾವು ಪ್ರತಿ ಜಮಾತಿಗಳಲ್ಲಿಗೆ ಹೋಗಿ ಇನ್ಶಾ ಅಲ್ಲಾ ಇದು ಒಳ್ಳೆ ಕಾರ್ಯವಾಗಿ ಮಾರ್ಪಡಬೇಕೆಂಬುದನ್ನು ಅರಸುತ್ತಾ, ನೀವುಗಳು ನೀವು ಹೋಗುತ್ತಿರುವಂತಹ ಜಾಗದಲ್ಲಿ ಅಲ್ಲಾಹಿನ ದುವಾಕ್ಕೆ ಉತ್ತರ ಸಿಗುವಂತಹ ಜಾಗಕ್ಕೆ ನೀವು ಹೋಗಿ ಮುಟ್ಟಲಿದ್ದೀರಿ. ನಮ್ಮಿಂದ ಸಾಧ್ಯ ಇದ್ದಷ್ಟು ನೀವು ಆರೋಗ್ಯಕರವಾಗಿ ಹೋಗಿ ಮುಟ್ಟಲಿಕ್ಕೂ ದುವಾದೊಂದಿಗೆ ಉಸ್ತಾದಗಳು ದುವಾ ಮಾಡಿದರು. ಅದೇ ರೀತಿ ನಾವೆಲ್ಲ ದುವಾ ಮಾಡ್ತೇವೆ, ನೀವು ಆರೋಗ್ಯದಿಂದ ಹೋಗಿ ಮುಟ್ಟಿ ನಮ್ಮೆಲ್ಲರ ಈ ಇಸ್ಲಾಂ ದೀನಿನ ಆರೋಗ್ಯಕ್ಕಾಗಿ ನೀವು ಅಲ್ಲಿ ಪ್ರಾರ್ಥನೆ ಮಾಡಬೇಕೆಂಬ ವಸಿಯತ್ತನ್ನು ನಿಮ್ಮಲ್ಲಿ ಇಡ್ತಾ ಇದ್ದೇವೆ. ಆತ್ಮೀಯರೇ, ನಾನು ಹೆಚ್ಚಿಗೆ ಮಾತಾಡುದಿಲ್ಲ. ಉಸ್ತಾದರವರು ಹೇಳಿದರು ಇದರ ಪ್ರಾಮುಖ್ಯತೆ, ಇವತ್ತು ನಮಗೆ ಈ ಮಾತಾಡುವುದಲ್ಲ ಪ್ರಾಮುಖ್ಯತೆ, ಆದರೆ ಅತಿಥಿವರಿಯರಿಗೆ ನಮ್ಮ ವಿಚಾರವನ್ನು ತಿಳಿಸಲಿಕ್ಕೋಸ್ಕರ ನಾನು ಮಾತಾಡಿದೆ. ಪ್ರಾಮುಖ್ಯತೆ ಇರುವುದು ನಿಮಗೆ ಕ್ಲಾಸ್ ಆಗಿರ್ತದೆ. ಉಸ್ತಾದರವರು ಮಾಹಿತಿ ಕೊಡ್ತಾರೆ, ನನಗೆ ಅವಕಾಶ ಕೊಟ್ಟಂತಹ ಈ ಸಂಸ್ಥೆಗೂ, ಇಲ್ಲಿಯ ಪದಾಧಿಕಾರಿಗಳಿಗೂ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗೂ, ಮೊನ್ನೆಯಿಂದ ಬಹಳಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿಕೊಂಡು ಇಷ್ಟೊಂದು ವ್ಯವಸ್ಥೆ ಮಾಡಲಿಕ್ಕೆ. ಹಾಗೇನೆ ನಮ್ಮ ಪತ್ರಕರ್ತ ವಿಭಾಗದರು, ದೃಶ್ಯ ಮಾಧ್ಯಮ ಲಿಖಿತ ಮಾಧ್ಯಮದವರು ಇರ್ಬೋದು, ಇವರೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅಲ್ಲಾಹು ಅವರಿಗೂ ಆರೋಗ್ಯ ಕೊಡಲಿ, ಅವರಿಗೂ ನೀವು ದುವಾ ಮಾಡಬೇಕು. ಈ ಹಾಲ್ ಅನ್ನು ನಮಗೆ ಇಂತಹ ಒಂದು ಒದಗಿಸಿಕೊಟ್ಟಂತ ನನ್ನ ಅಳಿಯಂದಿರಾದಂತಹ ಫಜಲ್ ಅಂಡ್ ಇವರು ಅಣ್ಣ ತಮ್ಮಂದಿರಿಗೆ ನೀವು ದುವಾ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಪ್ರತಿಯೊಂದು ಇಸ್ಲಾಂ ದೀನಿನ ಕಾರ್ಯಕ್ರಮಕ್ಕೆ ನಾನು ಇವರಲ್ಲಿ ಹೇಳುವಾಗ ಈ ಹಾಲ್ ಅನ್ನು ಯಾವತ್ತೂ ಬಿಟ್ಟು ಕೊಡ್ತಾರೆ, ಯಾವುದೇ ಮದುವೆಗಳು ಬರುದಿದ್ರೆ ಅದನ್ನು ಇದನ್ನು ಬಿಟ್ಟುಕೊಂಡು ನಮಗೆ ಇಸ್ಲಾಂ ಕಾರ್ಯ ಮಾಡಲಿಕ್ಕೆ ಅದನ್ನು ಬಿಟ್ಟು ಕೊಡ್ತಾ ಇದ್ದಾರೆ. ಅವರಿಗೆ ದುವಾ ಮಾಡಿ ಅಂತ ಹೇಳ್ತಾ ವಾ ಆಖರ್ ದವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ. ಧನ್ಯವಾದಗಳು ಐದರ್ ಪ್ರತಿಪಾಡಿ ಅವರೇ. ಅತಿಥಿಗಳಿಗೆ ಇಲ್ಲಿ ನಾನು ಒಂದು ಕ್ಷಮೆಯನ್ನು ಕೋರಿ ಒಂದು ಕಿವಿಮಾತನ್ನು ಹೇಳ್ತಾ ಇದ್ದೇನೆ. ಬಂದಂತಹ ಅಜ್ಜಾಜಿಗಳು ತರಬೇತಿಗೆ ಕಾಯ್ತಾ ಇದ್ದಾರೆ, ಆದ್ದರಿಂದ ಚುಟುಕಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿಕೊಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ತಮ್ಮೆಲ್ಲರ ನಿರೀಕ್ಷೆಯಂತೆ ನಮ್ಮ ನೆಚ್ಚಿನ ನಾಯಕರು ಸಚಿವರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರಿಂದ ಸಭೆಯ ಉದ್ಘಾಟನೆ.
ಅಸ್ಸಲಾಮು ಅಲೈಕುಂ. ಕರ್ನಾಟಕ ಮುಸ್ಲಿಂ ಜಮಾತ್ ಕೌನ್ಸಿಲ್ ವತಿಯಿಂದ ಏರ್ಪಡಿಸಲ್ಪಟ್ಟಂತಹ ಪವಿತ್ರವಾದ ಹಜ್ ಯಾತ್ರಿಕರ ತರಬೇತಿ ಶಿಬಿರದ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ಹಜ್ ನಿರ್ವಹಿಸುವ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನು ತಮಗೆ ವಿಸ್ತಾರವಾಗಿ ಸಮರ್ಪಕವಾಗಿ ಮಾಹಿತಿ ಕೊಟ್ಟು ಈ ತರಬೇತಿ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ನಮಗೆಲ್ಲಿಗೂ ಬಹುಮಾನ್ಯರು, ನಮಗೆಲ್ಲಿಗೂ ಆದರಣೀಯರು, ನಮಗೆಲ್ಲಿಗೂ ಮಾರ್ಗದರ್ಶಕರಾಗಿದ್ದಂತಹ ಸಂಸ್ಥೆ ಅಧ್ಯಕ್ಷರಾಗಿರುವಂತಹ ಖಾಜಿ ಬೇಕಲ್ ಉಸ್ತಾದ್ ಅವರೇ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮದ ಕಾಣಬರ್ತಕ್ಕಂತಹ ಜನಾಬ್ ಹೈದರ್ ಪ್ರತಿಭಾರವರೇ, ಜನಾಬ್ ಆಲಿಕುನಿ ಪಾರಯ್ಯವರೇ, ಟಿ ಎಸ್ ಅಬ್ದುಲ್ಲಾರವರೇ, ಗೌರವದಂತಹ ಜಿಲ್ಲಾ ವಕ್ಫ್ ಅಧ್ಯಕ್ಷ ಅಂತ ಎಸ್ ಎಂ ರಶೀದ್ ಹಾಜಿರವರೇ, ಅದೇ ರೀತಿ ನಮಗೆಲ್ಲರಿಗೂ ಆತ್ಮರಾಗಿರುವಂತಹ ಗೌರವಂತ ಕುಂಜಿ ಅಹಮದ್ ಹಾಜಿರವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಂತಹ ಅಮೀದ್ ಹಾಜಿರವರೇ, ನಮ್ಮ ಸಮಿತಿಯ ಎಲ್ಲ ನಮ್ಮ ಸರ್ವ ಸದಸ್ಯರಾದಂಥ ಬಹುಮಾನದಂಥ ಟೋಟಲ್ ಸಹಾದಿಯಾದಂಥ ಇಸ್ಮಾಲ್ ಸಹಾದಿರವರೇ, ಮೊಹಿದ್ದೀನ್ ಸಹಾದಿರವರೇ, ಕೆ ಸಿ ಎಫ್ನ ರಾಷ್ಟ್ರೀಯ ಸೌದಿಯ ಪ್ರತಿನಿಧಿಯಾದಂಥ ಫಾರೂಕ್ ಕಾಟಿಪಲ್ ಅವರೇ, ಅಬೀಬ್ ಹಡೂರ್ ಅವರೇ, ಖತಾರ್ ಬಾಬ ಅವರೇ, ಅದೇ ರೀತಿ ಇಸ್ಮಾಯಿಲ್ ಟಿ ಎಸ್ ಅವರೇ, ಕಾರ್ಗನಿಸುವಂಥ ಟಿ ಎಸ್ ಅಬ್ದುಲ್ ಅವರೇ, ಸುಲೈಮಾನ್ ಅವರೇ, ಸಮಿತಿ ಎಲ್ಲ ಸರ್ವ ಸದಸ್ಯರೇ, ನನ್ನ ಮುಂದಿರುವ ಎಲ್ಲ ಉಲೇಮಾಗಲೇ, ಉಮ್ಮಾರಾಕಲೇ, ಹಿರಿಯ ಕಿರಿಯರೇ, ಸಹೋದರ ಸಹೋದರರೇ, ಖಂಡಿತವಾಗಿ ಜಾಸ್ತಿ ಹೆಚ್ಚನ್ನು ಮಾತಾಡೋದಿಲ್ಲ. ಬಹುಶಃ ಇಲ್ಲಿ ಬಂದು ಮೈಸೂರಿಂದ ಇಲ್ಲಿಗೆ ಬಂದು ಈಗ ನೆಕ್ಸ್ಟ್ ಬೆಂಗಳೂರು ಹೋಗಬೇಕು. ಬಂದ ಉದ್ದೇಶ ಇಷ್ಟೇ, ತಾವೆಲ್ಲ ಪವಿತ್ರವಾದ ಹಜ್ ಯಾತ್ರೆ ಕೈಗೊಂಡ ಸಂದರ್ಭದಲ್ಲಿ ನಿಮ್ಮೆಲ್ಲರದ್ದು ನಮಗೂ ಕೊಡಿರುವಂಥ ಅವಕಾಶಕ್ಕಾಗಲಿ, ನಿಮ್ಮ ಮತ್ತು ಉಲೇಮಾಗಲ ದುವ ಪಡೆಯುವಂಥ ಅವಕಾಶಕ್ಕೆ ನಾನು ಇವತ್ತು ಬಂದಿದ್ದೇನೆ. ಅದಕ್ಕಾಗಿ ನಿಮ್ಮೆಲ್ಲರ ದುವನ್ನು ಪ್ರಪ್ರಥಮವಾಗಿ ನಾನು ಆಚರಿಸುತ್ತಾ, ಬಹುಶಃ ಇವತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬಹುಶಃ ನಾನು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬನ ದೊಡ್ಡ ಕನಸೇನಂತ ಹೇಳಿದರೆ, ನಾನು ಕಣ್ಣು ಮುಚ್ಚುವ ಮುಂಚೆ ನಾನು ಒಮ್ಮೆ ಪವಿತ್ರವಾದ ಹಜ್ ಯಾತ್ರೆಗೆ ಹೋಗಿ ಬರಬೇಕು, ಪವಿತ್ರವಾದ ಮಕ್ಕಾ ಮತ್ತು ಮದೀನಾ ಪ್ರದೇಶವನ್ನು ಭೇಟಿ ಕೊಟ್ಟು ಹಿಜ್ರತ್ ಮಾಡಿ ಬಹುಶಃ ಹಜ್ ನಿರ್ವಹಿಸುವಂಥ ಅವಕಾಶ ಅದು ಪ್ರತಿಯೊಬ್ಬರ ಕನಸು. ಈ ಕನಸು ಎಲ್ಲರಿಗೂ ಅಲ್ಲಾಹು ತಾಲಾ ಅವಕಾಶ ಕೊಡುವುದಿಲ್ಲ. ಒಬ್ಬ ಎಷ್ಟೇ ಶ್ರೀಮಂತ ಇರಲಿ ಅವನಿಗೆ ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದೆಷ್ಟೇ ಒಬ್ಬ ಬಡವನಿರಲಿ ಅವನಿಗೆ ಹೋಗಿ ಮುಟ್ಟುವಂಥ ಅವಕಾಶ ಕೂಡ ಇರ್ತದೆ. ಸೊ ಅಲ್ಲಾಹು ತಾಲಾ ಯಾರಿಗೆಲ್ಲ ಅವಕಾಶ ಸ್ಪಷ್ಟವಾಗಿ ತೀರ್ಮಾನ ಮಾಡಿದಾರ ಅಂಥವರಿಗೆ ಈ ಒಂದು ಅವಕಾಶ ಲಭಿಸಿದ್ರೆ ಸ್ಪಷ್ಟ. ಅಂಥೊಂದು ಅವಕಾಶ ಅಲ್ಲಾಹು ತಾಲಾ ನಿಮಗೆಲ್ಲರಿಗೂ ಇವತ್ತು ಕೊಡುವಂಥ ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ಪವಿತ್ರವಾದ ಹಜ್ ಯಾತ್ರೆ ಸಂದರ್ಭದಲ್ಲಿ ನೀವಲ್ಲಿ ಸುರಕ್ಷಿತವಾಗಿ ಮುಟ್ಟಬೇಕಂದ್ರೆ ನಾವು ಉಲೇಮಾಗ ಇಲ್ಲಿದ್ದವರೆಲ್ಲರಿಗೂ ನಾನು ನಿಮಗೆ ಆ ಸ್ವಗ ಮುಟ್ಟಿ ಆ ಎಲ್ಲ ಆರೋಗ್ಯವಂತರಾಗಿ ನಿಮಗೆ ಹಜ್ ನಡೆಸುವಂಥ ಶಕ್ತಿ ಅಲ್ಲಾಹು ತಾಲಾ ನಿಮಗೆ ಕೊಡಲಿ ಅಂತೇಳಿ ನಾವು ಇವತ್ತು ದುವಾ ಮಾಡ್ತೇವೆ. ಅಲ್ಲಿ ತಾವು ಮುಟ್ಟಿದ ನಂತರ ಸಮುದಾಯಕ್ಕೆ, ಸಮಾಜಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಸರ್ವರಿಗೂ, ಎಲ್ಲ ಜಾತಿ ಎಲ್ಲ ಧರ್ಮದರಿಗೂ ಕೂಡ ಅತ್ಯಂತ ಸೋದರಿತ ಪ್ರದೇಶ ಮತ್ತು ಅಭಿವೃದ್ಧಿಯ ಕರ್ನಾಟಕ, ಉತ್ತಮವಾದ ಸಮುದಾಯ ಮತ್ತು ಬಲಿಷ್ಠವಾದ ಭಾರತ ಕಟ್ಟುವಂಥ ಕನಸಿಗೆ ಪೂರಕವಾಗುವಂಥ ಪ್ರಾರ್ಥನೆ ಶುದ್ಧುವ ನಿಮ್ಮೆಲ್ಲರಿಂದ ನಮಗೆ ಆಗಲಿ ಅಂತ ನಾನು ಆಶಿಸಿಕೊಂಡು, ಈ ಕಾರ್ಯಕ್ರಮ ಹಮ್ಮಿಕೊಂಡಂಥ ಹೈದರ್ ಪ್ರತಿಭಾರ ಮತ್ತು ಅವರ ತಂಡದವರಿಗೂ ಕೂಡ ಇವತ್ತು ಈ ಒಂದು ದುವಾ ತಾವು ಇಲ್ಲಿ ಅಂತ ನಾನು ಆಶಿಸಿಕೊಳ್ಳುತ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ನಾನು ಶುಭಾಶಯ ಸಲ್ಲಿಸುತ್ತಾ, ನಮ್ಮ ಮನೆ ಮುಖ್ಯಮಂತ್ರಿಗಳು ಕೂಡ ಪರವಾಗಿ ನಿಮ್ಗೆ ಶುಭಾಶಯ ಸಲ್ಲಿಸಿ ಸರ್ವರಿಗೂ ನಿಮ್ಮ ದುವಾ ಆಶೀರ್ವಾದ ಇರಲಿ ಅಂತ ಬೇಡಿಕೊಂಡು, ಸರ್ಕಾರ ಕೂಡ ಹಜ್ ಯಾತ್ರೆಗೆ ಇವತ್ತು ಹಲವಾರು ಸವಲತ್ತು ಹಮ್ಮಿಕೊಂಡಿದೆ. ನಾಳೆ ಬಹುಶಃ ನಮ್ಮ ಕಾರ್ಯಕ್ರಮ ಇವತ್ತು ರಾಜ್ಯ ಮಟ್ಟದ ನಡೀಲಿಕ್ಕಿದೆ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮ ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲ ದುವನ್ನು ಹಚ್ಚಿಕೊಂಡು, ನಮ್ಮಿಂದ ಏನಾದ್ರು ನಿಮಗೆ ಸಮಸ್ಯೆ ಆಗಿದೆ, ನೋವಾಗಿದೆ, ನೀವೆಲ್ಲ ತಾವು ಕ್ಷಮಿಸಬೇಕಂತ ನಾನು ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತ್. ಧನ್ಯವಾದಗಳು ಗೌರವಾನ್ವಿತ ಸಚಿವರಿಗೆ. ಆತ್ಮೀಯ ಎಲ್ಲ ಅಜ್ಜಾಜಿಗಳಲ್ಲಿ ಒಂದು ವಿನಂತಿ, ಈಗಾಗಲೇ ಫಾರೂಕ್ ಕಾಟಿಪಲ್ಲ ಅವರು ಬಂದಿದ್ದಾರೆ, ಅವರು ಕರ್ನಾಟಕ ಕಲ್ಚರಲ್ ಫಾರಂ ಇದರ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ನೀವು ಹಜ್ ಯಾತ್ರೆ ಕೈಗೊಂಡಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಬಂದಲ್ಲಿ ಅವರನ್ನು ಸಂಪರ್ಕಿಸುವುದಕ್ಕೆ ಅವರು ತಮ್ಮಲ್ಲಿ ನಿಮಗೆ ಸೂಚನೆ ಕೊಡಲಿಕ್ಕೆ ಹೇಳಿದ್ದಾರೆ. ಆದ್ದರಿಂದ ಅವರನ್ನು ತಾವು ಕಾಂಟ್ಯಾಕ್ಟ್ ಆಗಿ ನಂಬರನ್ನು ಕಲೆಕ್ಟ್ ಮಾಡಿಕೊಳ್ಳಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಜೊತೆಗೆ ಇದೀಗ ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಋಷಿ ವಾಜಿಯವರಿಂದ ಎರಡು ಮಾತು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸೈಯದನಾ ಮುಹಮ್ಮದಿನ್ ವಅಲಾ ಆಲಿ ಸೈಯದನಾ ಮುಹಮ್ಮದ್.
ಕರ್ನಾಟಕ ಮುಸ್ಲಿಂ ಜಮಾತ್ ಕೌನ್ಸಿಲ್ ಹಮ್ಮಿಕೊಂಡಿರುವ ಹಜ್ ತರಬೇತಿ ಶಿಬಿರದಲ್ಲಿ ಈಗಾಗಲೇ ಕಾರ್ಯಕ್ರಮ ಉದ್ಘಾಟಿಸಿದ್ದ ನಮ್ಮ ಮಿತ್ರರು ನಮ್ಮವರೇ ಆದ ಮಿನಿಸ್ಟರ್ ಯು ಟಿ ಖಾದರ್ರವರೇ, ಹಾಗೆ ಹೀಗೆ ನಿಮಗೆ ಕ್ಲಾಸ್ ಕೊಡಲಿಕ್ಕಿರುವ ನಮ್ಮವರಾದ ಖಾದಿ ಬೇಕಲ್ ಉಸ್ತಾದರವರೇ, ಮತ್ತು ವೇದಿಕೆಯಲ್ಲಿರುವ ಎಲ್ಲ ಉಲಮ ಮತ್ತು ಉಮ್ಮರರು, ಇಲ್ಲಿ ನೆರೆದಿರುವ ಎಲ್ಲ ಅಜ್ಜಾಜಿಗಳೇ, ನಾನೇನು ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಈಗಾಗಲೇ ನಿಮಗೆ ಸಮಯ ಆಗಿದೆ, ನೀವು ಬಂದ ಉದ್ದೇಶ ಏನು ಅದು ನಮಗೆ ಗೊತ್ತುಂಟು. ಆದ ಕಾರಣ ಈಗ ಬೇಕಲ್ ಉಸ್ತಾದ್ ಈಗ ಕ್ಲಾಸ್ ತೆಗಿಲಿಕ್ಕೆ ಹೋಗ್ತಾ ಇದ್ದಾರೆ. ಅದರ ಮುಂಚೆ ನಾನು ಎರಡು ವಿಷಯ ಹೇಳಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಏನಂತ ಹೇಳಿದರೆ, ಈಗಾಗಲೇ 4ನೇ ತಾರೀಕಿಗೆ ಹಜ್ ಕಮಿಟಿ ಹೋಗುವ, ಹಜ್ ಕಮಿಟಿಯಿಂದ ಹೋಗುವ ಪ್ರಥಮ ಫ್ಲೈಟ್ ನಾಳ್ದು ಗುರುವಾರ ಬೆಳಗ್ಗೆ 10:30 ಮಂಗಳೂರು ಏರ್ಪೋರ್ಟ್ನಿಂದ ಹೋಗಲಿಕ್ಕೆ ಇದೆ. ಅದು ನಾಳೆ ಮಧ್ಯಾಹ್ನ 3:30 ಓಲ್ಡ್ ಏರ್ಪೋರ್ಟ್ನಿಂದ ಅದರ ಉದ್ಘಾಟನಾ ಕಾರ್ಯಕ್ರಮ ನಡೀಲಿಕ್ಕೆ ಉಂಟು. ನಮ್ಮ ಮಂಗಳೂರಿನ ಖಾದಿಯಾದ ತೋಕ ಅಹಮ್ಮದ್ ಮುಸ್ಲಿಯಾರ್ರವರು ಮತ್ತು ಬೇಕಲ್ ಉಸ್ತಾದ್ರವರು, ನಮ್ಮ ಮಿನಿಸ್ಟರ್ ಆದ ಯು ಟಿ ಖಾದರ್ ಅವರದು ಮತ್ತು ನಮ್ಮ ಹಜ್ ಮಿನಿಸ್ಟರ್ ಆದ ರೋಷನ್ ಬ್ಯಾಗ್ ಅವರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವೆಲ್ಲರೂ ಆದರೆ ನಾಳೆ ಮಧ್ಯಾಹ್ನ 3:30 ಓಲ್ಡ್ ಏರ್ಪೋರ್ಟ್ಗೆ ಬಜ್ಪೆಗೆ ನಾನು ನಿಮ್ಮನ್ನೆಲ್ಲರನ್ನು ಇನ್ವೈಟ್ ಮಾಡ್ತಾ ಇದ್ದೇನೆ. ನಿಮಗೆ ಸಾಧ್ಯ ಇದರಲ್ಲಿ ಬನ್ನಿ. ಮತ್ತು ಈಗ ನೀವು ಹಜ್ಜಿಗೆ ಹೋದರೆ ನಮಗೆಲ್ಲರಿಗೆ ನಮ್ಮ ಇಡೀ ವರ್ಲ್ಡಲ್ಲಿ ಎಲ್ಲ ಜಾಗದಲ್ಲಿ ಪ್ರಾಬ್ಲಮ್ ಉಂಟು. ಎಲ್ಲ ವಿಷಯದಲ್ಲಿ ನಮ್ಮೊಳಗೆ ಪ್ರಾಬ್ಲಮ್ಗಾಗಿ ನೀವೆಲ್ಲ ದುವಾ ಮಾಡಬೇಕು ಅದನ್ನು ಸರಿಯಾಗಿ ಹೋಗಲಿಕ್ಕೆ. ಮತ್ತು ನೀವು ಹೋದರೆ ನಿಮಗೆ ಹೇಳಲಿಕ್ಕೆ ಹಜ್ಜಿಯ ವಿಷಯದಲ್ಲಿ ಏನೀಗ ಉಸ್ತಾದರೆ ಹೇಳ್ತಾ ಇದ್ದಾರೆ, ಆದರೆ ಎರಡು ವಿಷಯ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಹಜ್ ಯಾತ್ರೆಗೆ ಹೋಗಲಿಕ್ಕೆ ನಮ್ಮ ಇಬ್ರಾಹಿಂ ನಬಿ ಮತ್ತು ಇಸ್ಮಾಯಿಲ್ ನಬಿ ಅವರು ಆ ಹಜ್ಜಿಯ ಕಾಬವನ್ನು ಅದಕ್ಕೆ ಫೌಂಡೇಶನ್ ಹಾಕಿ ಅದನ್ನು ಕಟ್ಟಿದರು. ಆಗ ಅಲ್ಲಿ ಅದರ ಮೇಲೆ ನಿಂತು ಅದರ ಹತ್ತಿರ ನಿಂತು ಕರೆದ್ರು. ಆಗ ಕರೆದವರಿಗೆ ಅವರ ಇದನ್ನು ಕೇಳಿದವರಿಗೆ ಈ ಹಜ್ಜಿಗೆ ಹೋಗಲಿಕ್ಕೆ ಸಾಧ್ಯ ಹೊರತು ಬೇರೆ ಯಾರಿಗೆ ಆಗುವುದಿಲ್ಲ. ಆದ್ದರಿಂದ ನಿಮಗೆಲ್ಲ ಅಲ್ಲಾಹು ತಾಲಾ ಈ ಭಾಗ್ಯವನ್ನು ನೀಡಿದ್ದಾರೆ ಈ ಹಜ್ ಯಾತ್ರೆಗೆ ಹೋಗಲಿಕ್ಕೆ. ಇಲ್ಲಿ ಎಷ್ಟು ಹಣ ಇದ್ದವರು ಮುಂಚಿನವರು, ಎಷ್ಟು ಹಲತ್ತು ಜನರಿದ್ದರು, ಅವರದ್ದು ಬೇಕಾದಷ್ಟು ದುಡ್ಡಿತ್ತು, ಆದರೆ ಅವರಿಗೆ ಹಜ್ಜಿಗೆ ಹೋಗಲಿಕ್ಕೆ ದೇವರು ಒದಗಿಸಿಕೊಡಲಿಲ್ಲ. ಯಾಕೆಂದ ಹೇಳಿದರೆ ಅದು ಆ ಇಬ್ರಾಹಿಂ ನಬಿದ ಕರೆ ಕೇಳಬೇಕು ಎಂದು ನನಗೆ ಗೊತ್ತಿದ್ದ ಮಟ್ಟಿಗೆ. ಹಾಗಾಗಿ ನೀವೆಲ್ಲ ಆ ಭಾಗ್ಯ ನಿಮಗೆ ಸಿಕ್ಕಿದೆ. ನೀವು ಹೋಗಿ ಹಜ್ಜಿ ಮಾಡಿ. ಹಜ್ಜಿ ಮಾಡೋದು ಏನೆಂದರೆ, ಈಗ ನಿಮಗೆ ಹಜ್ ಕಮಿಟಿಯಲ್ಲಿ ಹೋಗುವವರಿಗೆ ಡೈರೆಕ್ಟ್ ಇಲ್ಲಿ ಮಂಗಳೂರಿನಿಂದ ಏರ್ಪೋರ್ಟ್ನಿಂದ 4ನೇ ತಾರೀಕು 5ನೇ ತಾರೀಕು 6ನೇ ತಾರೀಕು 7ನೇ ತಾರೀಕಿಗೆ ಒಂದೊಂದು ಫ್ಲೈಟಲ್ಲಿ 150 ಜನರು ಇಲ್ಲಿಂದ ಡೈರೆಕ್ಟ್ ಮದೀನಕ್ಕೆ ಹೋಗ್ಬೋದು. ಮದೀನದಕ್ಕೆ ಹೋಗುವಾಗ ನೀವು ಇಲ್ಲಿಂದ ಹೋಗುವಾಗ ನಿಮಗೆ ಅಹ್ರಾಮ್ ಕಟ್ಟಬೇಕೆಂದೇನಿಲ್ಲ. ನೀವು ಇಲ್ಲಿಗೆ ಹೇಗೆ ಬಂದಿರಿ ಹಾಗೇ ನಿಮಗೆ ಹೋಗ್ಬೋದು ಆರ್ಡಿನರಿ ಡ್ರೆಸ್ಸಲ್ಲಿ. ಅದಕ್ಕೆ ಏನು ನಿಯತ್ತು ಕಿಯತ್ತು ಏನು ಮಾಡಲಿಕ್ಕಿಲ್ಲ. ಇಲ್ಲಿಂದ ಡೈರೆಕ್ಟ್ ಏರ್ಪೋರ್ಟಿಗೆ ಬರೋದು, ಅಲ್ಲಿಂದ ಹತ್ತಿ ನೀವು ಇಲ್ಲಿಂದ ಬೆಂಗಳೂರಿಗೆ, ಇಲ್ಲದರೆ ನಿಮ್ಮ ಈಗೆಲ್ಲರೂ ಇರುವುದೆಲ್ಲ ಫಾರಿನ್ನಲ್ಲೇ, ಸೌದಿ ಮತ್ತು ಗಲ್ಫ್ನಲ್ಲಿ ಈಗ ಹೋದಾಗೆ ಹೋಗ್ಬೋದು. ಮದೀನದಲ್ಲಿ ನಿಮಗೆ 10 ದಿವಸ ನಿಲ್ಲಿಕ್ಕೆ ಕೊಟ್ಟಿದ್ದಾರೆ, ರೂಮ್ ಕೊಟ್ಟಿದ್ದಾರೆ. ಅಲ್ಲಿ ಬೇಕಾದಷ್ಟು ಒಳ್ಳೆ ರೂಮ್ಗಳನ್ನೆಲ್ಲ ಮಾಡಿದ್ದಾರೆ. ಅಲ್ಲಿಂದ 10 ದಿವಸ ಕಳೆದ ನಂತರ ನಿಮಗೆ ಮದೀನದಿಂದ ಮಕ್ಕಕ್ಕೆ ಅಲ್ಲಿ ಬಸ್ನಲ್ಲಿ ಅವರು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗುವಾಗ ನೀವು ಉಮ್ರ ಮಾಡಲಿಕ್ಕೆ ಅಲ್ಲಿ ದಾರಿಯಲ್ಲಿ ಒಂದು ಮೀಕಾತ್ ಸಿಗ್ತದೆ, ಅಲ್ಲಿ ನಿಯತ್ತು ಮಾಡಿ ನೀವು ಅಹ್ರಾಮ್ ಕಟ್ಟಿ ಅಲ್ಲಿ ನಿಯತ್ತು ಮಾಡಿ ಹೋಗಿ ಮಕ್ಕದಲ್ಲಿ ನಿಮಗೆ ಅದರ ನಂತರ 10 ದಿವಸದಿಂದ ನಂತರ ನಿಮಗೆ 30 ದಿವಸಕ್ಕೆ ಮದೀನದಿಂದ ಹೊರಟ ನಂತರ 10 ದಿವಸ ಮದೀನದಲ್ಲಿ 30 ದಿವಸ ನಿಮಗೆ ಮಕ್ಕದಲ್ಲಿ ರೂಮನ್ನು ಕೊಡಲಾಗುತ್ತದೆ. ಅದೇನು ನಿಮಗೆ ಟೂರ್ನಲ್ಲಿ ಹೋದವರಿಗೆ ಇಷ್ಟು ಫೆಸಿಲಿಟೀಸ್ ಇರುವುದಿಲ್ಲ, ನಿಮಗೆ ಈ ಫೆಸಿಲಿಟೀಸ್ ಉಂಟು. ಏನಂದ್ರೆ 40 ದಿವಸ ನಿಮಗೆ ಟೈಮ್ ಉಂಟು, ಅದರಲ್ಲಿ 10 ದಿವಸ ಮದೀನದಲ್ಲಿ 30 ದಿವಸ ಸಹ ನಿಮಗೆ ಮಕ್ಕದಲ್ಲಿ ರೂಮ್ ಉಂಟು. 22 ದಿವಸ ಮಕ್ಕದಲ್ಲಿ ಕೂತ ನಂತರ ಅಲ್ಲಿ ಉಮ್ರಲ್ಲ ಮಾಡಿ ನಿಮಗೆ ಬೇಕಾದಷ್ಟು ತವಾಫ್ ಮಾಡಬಹುದು. ಈಗ ಇಲ್ಲಿ ಭಾರತದಿಂದ ಫಸ್ಟ್ ಫ್ಲೈಟ್ ಹೋಗೋದು ಮಂಗಳೂರಿನಿಂದ 4ನೇ ತಾರೀಕಿಗೆ ಇಡೀ ಭಾರತದಿಂದ ಫಸ್ಟ್ ಫ್ಲೈಟ್ ಹೋಗ್ತದೆ 4, 5, 6, 7. ನೀವು ಹೋದಾಗ ನಿಮಗೆ ಅಲ್ಲಿಗೆ ಬೇಕಾದಷ್ಟು ಫ್ರೀ ಉಂಟು. ಇವನ್ ಮದೀನದಲ್ಲಿ ಸಹ ರೌಲದಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ದುವಾ ಮಾಡಲಿಕ್ಕೆ, ಜಿಯಾರತ್ ಮಾಡಲಿಕ್ಕೆ, ರಸೂಲ್ ಹತ್ರ ನಿಂತು ದುವಾ ಮಾಡಲಿಕ್ಕೆ ಎಲ್ಲ ಭಾಗ್ಯ ನಿಮಗೆ ಸಿಗ್ತಾ ಉಂಟು. ಹಾಗೆ ನೀವು ಇದನ್ನು ನಿಮಗೊಂದು ಇಲ್ಲಿ ಮಂಗಳೂರು ಹಜ್ ಕಮಿಟಿಯಿಂದ ಹೋಗುವವರಿಗೆ ಒಂದು ತುಂಬ ಒಂದು ಭಾಗ್ಯ ಎಂದು ನಾನು ನೆನೆಸ್ತೇನೆ. ಅದರ ನಂತರ ನೀವು ಮಕ್ಕದಲ್ಲಿ ಉಮ್ರ ಮಾಡಿದ್ದನ್ನು ನಿಮಗೆ ದಿವಸಕ್ಕೆ ಬೇಕಾದಷ್ಟು ಈಗ ಹೋದಾಗ ತವಾಫ್ ಮಾಡು. ತವಾಫ್ ನಿಮಗೆ ಬೇರೆ ಎಲ್ಲ ವಿಷಯ ಎಲ್ಲಿ ಬೇಕಾದರೆ ಮಾಡಬಹುದು. ತವಾಫ್ ಮಾಡಲಿಕ್ಕೆ, ಕಾಬ ನೋಡಲಿಕ್ಕೆ ಸಿಕ್ಕಬೇಕಾದ್ರೆ ಮಕ್ಕಕ್ಕೆ ಹೋಗಬೇಕು. ಆ ಭಾಗ್ಯವನ್ನು ನೀವು ಕಲಿಬೇಡಿ. ನಿಮಗೆ ಎರಡು ಕ್ಯಾಟಗರಿ ಉಂಟು. ಒಂದು
ಗ್ರೀನ್ ಮತ್ತೊಂದು ವಾರ್ಡ್ನರ್ ಎಂದು. ವಾರ್ಡ್ನರಿಗೆ 196,000 ನೀವು ಕೊಟ್ಟಿರಬೇಕು, ಗ್ರೀನಿಗೆ 230,000 ಕೊಟ್ಟಿರಬೇಕು. ಗ್ರೀನ್ನಲ್ಲಿ ನಿಮಗೆ ಹತ್ತಿರದಲ್ಲಿ ರೂಮ್ ಸಿಗ್ತದೆ, 196 ನಾರ್ಮಲಲ್ಲಿ ಅದಿದ್ಯಲ್ಲಿ ಒಂದು ರೂಮ್ ಸಿಗ್ತದೆ. ಅದಿದ್ಯದ ರೂಮ್ ಸಹ ಒಳ್ಳೆ ಫೆಸಿಲಿಟಿ, ಒಳ್ಳೆ RCC ಬಿಲ್ಡಿಂಗ್, ಲಿಫ್ಟ್ ಗಿಫ್ಟ್ ಎಲ್ಲ ಉಂಟು. ಪ್ರತಿಯೊಂದು ಹೊತ್ತಿಗೆ ನಿಮಗೆ ಅದಿದ್ಯದಿಂದ ಮಕ್ಕ ಹರಮಿಗೆ ಬಸ್ ಬರ್ತಾ ಇರ್ತದೆ, ಬಸ್ ಬರ್ತಾ ಇದ್ದದೆ. ನೀವು ಬೆಳಗ್ಗೆ ಎದ್ದು ಬಂದು ಸುಬೈಗೆ ತಹಜೀದ್ಗೆ ಮಕ್ಕ ಹರಮಿಗೆ ಮುಟ್ಟಿದರೆ ತಹಜೀದ್ ನಮಾಜ್ ಮಾಡಿ, ಸುಬೈ ಫಜರ್ ನಮಾಜ್ ಮಾಡಿ, ಒಂದು ತವಾಫ್ ಮಾಡಿ, ನೀವು ಅಲ್ಲಿಂದ ಹೋಗಿ ರೂಮಿಗೆ ಹೋಗಿ ಬೇಗ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಮಲಗಿ ಮಧ್ಯಾಹ್ನದ ಊಟ ಎಲ್ಲ ರೆಡಿ ಮಾಡಿ ಊಟ ಮಾಡಿಯೇ ಹರಮಿಗೆ ಬಂದರೆ ರಾತ್ರಿ ಮತ್ತು ಇಶಾ ನಮಾಜ್ ಮಾಡಿ ನಿಮಗೆ ಹೋಗ್ಬೋದು, ಅಷ್ಟು ನಿಮಗೆ ಸಿಗ್ತದೆ. ನಿಮ್ಮ ಮಸೀದಿಯಿಂದ ಹೊರಗೆ ಬಂದರೆ, ಹರಮ್ನಿಂದ ಹೊರಗೆ ಬಂದರೆ, ಈಗ ವಸತಿ ಗೇಟ್ ಆಗಿದೆ, ಬಾಬುಲ್ ಅಜೀಜ್ ಒಂದು ಗೇಟ್ ಉಂಟು, ಆ ಅಜೀಜ್ ದೊಡ್ಡ ಗೇಟು, ವಿಶೇಷವಾಗಿ ನಿಮಗೆ ಅದು ನೋಡಿದರೆ ಖುಷಿಯಾಗುವ. ಆ ಗೇಟಲ್ಲಿ ಹೊರಗೆ ಬಂದರೆ ಅಲ್ಲಿಯೇ ನಿಮಗೆ ಹೊರಗೆ ಬಂದರೆ ಸಾಯಂಕಾಲ ಚಾಕೆ ಅಲ್ಲಿ ಬಾತ್ರೂಮಿಗೆ ಹೋಗಬೇಕಾದ್ರೆ ಎಕ್ಸಲೇಟರ್ ಉಂಟು, ಅದರಿಂದ ಕೆಳಗೆ ಹೋದರೆ ನಿಮಗೆ ಅಲ್ಲಿ ಬಾತ್ರೂಮ್ ಗೀತ್ರೂಮ್ ಎಲ್ಲ ಹೋಗಿ ಬರ್ಬೋದು. ಹೆಂಗಸರಿಗೆ ಬೇರೆ ಉಂಟು, ಗಂಡಸರಿಗೆ ಇತ್ತು. ಆದರೆ ಈ ಸೈಡಲ್ಲಿ ಬಾಬುಲ್ ಫಹದ್ ಒಂದುಂಟು, ಅಸ ಒಂದು ದೊಡ್ಡ ಗೇಟ್, ಅದರ ಹೊರಗೆ ಬಂದರೆ ಅದೇ ಎಲ್ಲಿ ಕಾಣುವಾಗ ನಿಮ್ಗೆ ಮಕ್ಕ ಟವರ್ ಒಂದು ಹೋಟೆಲ್ ಕಾಣ್ತದೆ, ಮತ್ತು ದಾರಲ್ ತೌಹೀದ್ ಒಂದು ಕಾಣ್ತದೆ. ಅಲ್ಲಿ ಸಹ ಅದರ ಸೈಡಲ್ಲಿಯೇ ಸಹ ಬಾತ್ರೂಮ್ ಉಂಟು, ಅಲ್ಲಿ ಹೋಗಿ ನಿಮಗೆ ಬಂದು ಒಳಗೆ ಹೋಗಿ ಕೂತು. ಹಾಗೆ ಹೆಚ್ಚಿನ ಸಮಯ ನೀವು ಹೊರಗೆ ಬರದೆ ಮಸೀದಿಯಲ್ಲೇ ಒಳಗೆ ಹರಮ್ನ ಒಳಗೆ ಸಿಕ್ಕಿದ್ದಷ್ಟು ತವಾಫ್ ಮಾಡುತ್ತಾ, ಕುರ್ಆನ್ ಓದ್ತಾ, ಸುನ್ನತ್ ನಮಾಜ್ ಮಾಡ್ತಾ, ಜಿಕ್ರ್ ಹೇಳ್ತಾ ಇರಬೇಕು. ನಾನು ನಿಮ್ಮ ಹತ್ರ ಕೇಳಿಕೊಳ್ಳು, ಸುಮ್ಮನೆ ಈಗನೇ ಅಂತ ನೀವು ಮೊಬೈಲನ್ನು, ಆ ವಾಟ್ಸಪ್ ಇರುವ ಮೊಬೈಲನ್ನು ಹರಮ್ನ ಒಳಗೆ ಕೊಂಡೋಗಬೇಡಿ. ಈಗ ತವಾಫಿಗೆ ಹೋಗೋದೊಂದು ಸ್ಟೈಲ್ ಆಗಿ, ತವಾಫ್ ಮಾಡುವಾಗ ಕೇಳ್ತದಲ್ಲ ನಿಮಗೆಲ್ಲ ಅರ್ಥ ಆಗ್ತದ ಹೇಳೋದು, ಆ ತವಾಫ್ ಮಾಡುವಾಗ ಸಹ ಅವ ಮೊಬೈಲಲ್ಲಿ ಫೋಟೋ ತೆಗೆಯುದು, ಇದೇ ಆಯ್ತು. ಅವ ತವಾಫ್ನೆಲ್ಲ ಕಾನ್ಸಂಟ್ರೇಟೇ ಇಲ್ಲ, ಅವ ಬರೇ ಮೊಬೈಲಲ್ಲಿ ಇದ್ದಾನೆ. ಆಗ ಫೋಟೋ ತೆಗೆದು ಊರಿಗೆ ಕಳಿಸಿ ವಾಟ್ಸಪ್ಪಲ್ಲಿ ಹಾಕೋದು, ಅದನ್ನು ಬಂದ್ ಮಾಡಬೇಕು. ನಿಮ್ಮ ಕಾನ್ಸಂಟ್ರೇಟ್ ತವಾಫಲ್ಲಿ ಇರಬೇಕು, ನಿಮ್ಮ ಕಾನ್ಸಂಟ್ರೇಟ್ ಸಹಿ ಮಾಡುವಲ್ಲಿ ಇರಬೇಕು. ಸಹಿ ಮಾಡೋದಂದ್ರೆ ಇವ ಊರಿದ ವಿಷಯ ಹೇಳಿಕೊಂಡು ಮಾತಾಡೋದು, ಆಡಿ ಗೀಡಿ ಅವ ಏನು ಅಲ್ಲಿ ದಿಕ್ಕರು ಹೇಳಬೇಕು, ಓದಬೇಕು, ಅದೇನು ಕರೆಯುವುದಿಲ್ಲ. ಅದಕ್ಕೆ ಹೋಗುವ ಒಂದು ತಿಂಗಳ ಮುಂಚೆ ನಾವನ್ನು ಪ್ರಾಕ್ಟೀಸ್ ಮಾಡಬೇಕು. ಈಗ ನಮ್ಮ ಅಲ್ಲನ್ ಸರ್ ಪೇಪರ್ನವರ ಬುಕ್ ಉಂಟು, ಅದು ಬಾವಾಕನವರು ರೈಡಿ ಮಾಡಿದ್ದಾರೆ. ಅದರಲ್ಲಿ ಪ್ರತಿಯೊಂದು ಸೈಗೆ ಫಸ್ಟ್ ರೌಂಡ್ಗೆ ಅಂತ ಓದಬೇಕು, ಸೆಕೆಂಡ್ ರೌಂಡ್ಗೆ ಓದಬೇಕು, ಥರ್ಡ್ ರೌಂಡ್ಗೆ ಓದಬೇಕು, ಮತ್ತು ತವಾಫಲ್ಲಿ ಫಸ್ಟ್ ಒಂದು ಎರಡು ಸರಿ ಮೂರು ಸರಿ ಅಲ್ಲಿ ಮಾಡುವಾಗ ನಿಮಗೆ ಅದು ಬಾಯ್ಪಾಟ್ ಆಗ್ತದೆ. ಹಾಗಿರುವಾಗ ಇದನ್ನೆಲ್ಲ ನೀವು ಮಾಡಿ, ನಾವು ನಿಮ್ಮ ಹತ್ರ ಹೇಳೋದು ತವಾಫ್ ಮತ್ತು ಸೈಯಲ್ಲಿ ದುವಾ ಮಾಡ್ತಾ ನೀವು ಸಹ ನಮಗೆ ಹೋದರೆ ನಮಗೆಲ್ಲರಿಗೆ ಸಹ ನೀವು ದುವಾ ಮಾಡಿ ಹೇಳಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಆಖಿರದ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಧನ್ಯವಾದಗಳು ರಶೀದಾಜಿಯವರಿಗೆ. ಇದೀಗ ತಮ್ಮೆಲ್ಲರ ನಿರೀಕ್ಷೆಯಂತೆ ನಮ್ಮೆಲ್ಲರ ಧಾರ್ಮಿಕ ನಾಯಕರು ಗೌರವಾನ್ವಿತ ಖಾಸಿಯವರಾದಂಥ ಸನ್ಮಾನ್ಯ ಬೇಕಲ್ ಉಸ್ತಾದ್ ಅವರಿಂದ ಈಗ ತರಬೇತಿ ನೀಡಲಿಕ್ಕಿದೆ. ತಾವೆಲ್ಲರೂ ಅಜ್ಜಿ ಆತವಾದಿಗಳು ಹೋದಲ್ಲಿ ನಮಗೆಲ್ಲರಿಗೆ ದುವಾ ಮಾಡಬೇಕಾಗಿ ವಿನಂತಿ ಮಾಡಿಕೊಂಡು ನಾನು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ.